ಸ್ವಾಮೀಜಿಗಳಿಗೆ ನಮಸ್ಕರಿಸಿದ ಹಾಗೂ ಭಕ್ತಾದಿಗಳು ಎಲ್ಲರಿಗೂ ನಮ್ಮ ಶಿವಭಕ್ತಾದರ ಮಠದ ಕಮಿಟಿ ಪರವಾಗಿ ಸ್ವಾಗತ ಕೋರುತ್ತ ಹಾಗೂ ನಮಸ್ಕರಿಸುತ್ತ ಈ ದಿವಸದ ಸಮಾರಂಭದ ಆರಾಧನಾ ಮಹೋತ್ಸವದ ಕಾರ್ಯಕ್ರಮವನ್ನು ಫುಡ್ ದಾಸೋಹ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತ ಶ್ರೀ ಮಲ್ಲಿಕಾರ್ಜುನ ಜ್ಯುವೆಲ್ಸ್ ಬಳ್ಳಾರಿ ಹಾಗೂ ಮಲ್ಲಿಕಾರ್ಜುನರವರಿಗೆ ನಮ್ಮ ಮಠದ ಕಮಿಟಿಯ ಪರವಾಗಿ ನನ್ನ ಸಣ್ಣ ಒಂದು ಪುಷ್ಪಹಾರವನ್ನು ಹಾಗೂ ಒಂದು ಶಾಲನ್ನು ನಮ್ಮ ಕಮಿಟಿ ಪರವಾಗಿ ಹಾಕ್ತಾ ಇದ್ದೀವಿ. ಹರ್ಷಮೂರ್ತಿಗಳು ಪುನರ್ ಹಾಕಿ ಅದಕ್ಕೆ ಶಾಲು ಕೊಡಬೇಕು ಅಂತ ಸ್ವಾಮಿಗಳ ಪರವಾಗಿ ಅಪ್ಪಣೆ ಆಗಿದೆ. ಆಗಮಿಸಿದ್ದೀರಿ, ತಮ್ಮ ಮನೆ ಮಕ್ಕಳ ಕಲ್ಯಾಣ ಅಂದ್ರೆ ಮದುವೆ ಕಾರ್ಯಕ್ರಮನ ಧರ್ಮಸ್ಥಳಕ್ಕೆ ಹೋಗಿ ಮಾಡ್ಕೊಂಬಂದ್ವಿ, ತಿರುಪ್ತಿಗೆ ಹೋಗಿ ಮಾಡ್ಕೊಂಬಂದ್ವಿ, ವಿದ್ರಾಶ್ವತ್ಗೆ ಮಾಡ್ಕೊಂಬಂದ್ವಿ, ಮತ್ತಿನ್ನೆಲ್ಲ ಹೋಗಿ ಮಾಡ್ಕೊಂಬಂದ್ವಿ ಅಂತ ಮನೆ ಅಂದ್ಕೋತೀರಾ? ಮಹಾಪುರುಷ ಪುಣ್ಯಕ್ಷೇತ್ರದಲ್ಲಿ ಶಿವಾಲಯದ ಸನ್ನಿಧಿಯಲ್ಲಿ ಕಟ್ಟಿದಂತ ಒಂದು ಕಲ್ಯಾಣ ಮಂಟಪ ಏನಿದೆ ಅದನ್ನು ಉಪಯೋಗಿಸಿಕೊಂಡು ಕೇವಲ ಬರೀ 10,000 ರೂಪಾಯಿ ಮಠಕ್ಕೆ ಕಾಣಿಕೆ ಕೊಟ್ಟು ಮದುವೆ ಮಾಡ್ಕೊಂಡು ಹೋಗ್ಬೇಕು ಅಂತ ಕಮಿಟಿ ಪರವಾಗಿ ಸ್ವಾಮೀಜಿಗಳ ಪರವಾಗಿ ನೀವು ಮಾಡಿದಂಥ 10,000 ರೂಪಾಯಿ ಕೊಟ್ಟಿದ್ದಂಥ ಹಣದಲ್ಲಿ ಈ ಏನು ನಮ್ಮ ಕಲ್ಯಾಣ ಮಂಟಪದ ಮಠದ ಅಭಿವೃದ್ಧಿನ ಮಾಡೋಕ್ಕೆ ಅದನ್ನು ವಿನಿಯೋಗಿಸಿಬಿಟ್ರೆ ಬೇರೆ ಯಾವುದಕ್ಕೂ ಆದ ಹಣ ಉಪಯೋಗಿಸಲ್ಲ. ನೀವೆಲ್ಲರೂ ಭಕ್ತರು ಸಹಕರಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಮದುವೆ ಮಾಡಿಕೊಡ್ಬೇಕು, ಮದುವೆ ಕಾರ್ಯಗಳ ನಿಮ್ಮ ಮಕ್ಕಳು ಇಲ್ಲಿ ನಡೆಸಿಕೊಟ್ರೆ ನಮ್ಮ ಮಠಕ್ಕೆ ತುಂಬ ಅನುಕೂಲ ಆಗುತ್ತೆ, ಮಠಕ್ಕೆ ಒಂದು ಅಭಿವೃದ್ಧಿನೂ ಆಗುತ್ತೆ ಅನ್ನೋ ವಿಚಾರನ ಸ್ವಾಮಿಗಳ ಅಪ್ಪಣೆ ಮೇರೆಗೆ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ಕೊಂಡು